ಈ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಗಾಗಿ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಲೋ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾವು ತೊಂಡೆಕಾಯಿ ಮತ್ತೆ ಬಟಾಣಿನ ಯೂಸ್ ಮಾಡ್ಕೊಂಡು ಸಾಂಬಾರ್ ಮಾಡೋದು ನೋಡೋಣ. ತುಂಬಾನೇ ಈಸಿಯಾಗಿ ಮಾಡ್ಕೋಬಹುದು. ಸಖತ್ ಹೆಲ್ದಿ ರೆಸಿಪಿ ಇದು. ಮುದ್ದೆ ಜೊತೆ ಮತ್ತೆ ಅನ್ನ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಇದು. ಮತ್ತೆ ಕುಕ್ಕರ್ ಅಲ್ಲಿ ಮಾಡ್ಕೋತಾ ಇರೋದ್ರಿಂದ ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಸೊ ಹೇಗ್ ಮಾಡೋದು ಅಂತ ನೋಡೋಣ. ಸಖತ್ ಈಸಿ, ಫಸ್ಟ್ ಟೈಮ್ ಮಾಡ್ತಿರೋರು ಕೂಡ ಮಾಡಬಹುದು ಇದನ್ನ. ಮೊದಲು ನಾನು ಒಂದು ಕುಕ್ಕರ್ ಅಲ್ಲಿ ಅರ್ಧ ಬೌಲ್ಗಿಂತ ಕಮ್ಮಿ ಅಂದ್ರೆ ಅರ್ಧ ಕಪ್ಗಿಂತ ಕಮ್ಮಿ ತೊಗರಿಬೇಳೆ ತಗೊಂಡಿದ್ದೀನಿ. ಕಮ್ಮಿ ತಗೊಂಡ್ರು ನಡೆಯುತ್ತೆ ಬಟಾಣಿ ಹಾಕ್ತಾ ಇರೋದ್ರಿಂದ. ಇದು ಥಿಕ್ನೆಸ್ಗಷ್ಟೇನೆ ತೊಗರಿಬೇಳೆ. ಸೊ ಅರ್ಧ ಕಪ್ಗಿಂತ ಕಮ್ಮಿನೇ ತಗೊಂಡಿದ್ದೀನಿ. ಕಾಲ್ ಕಪ್ಗಿಂತ ಒಂದ್ ಸ್ವಲ್ಪ ಜಾಸ್ತಿ ತಗೊಳ್ಳಿ. ತೊಗರಿಬೇಳೆನ ನೀಟಾಗಿ ವಾಶ್ ಮಾಡಿಬಿಟ್ಟು ಕುಕ್ಕರ್ ಅಲ್ಲಿ ಹಾಕೊಂಡಿದ್ದೀನಿ. ಇವಾಗ ನಾನು ನೋಡಿ ಇಷ್ಟು ಒಂದು ದೊಡ್ಡ ಬೌಲಲ್ಲಿ ಆಗುವಷ್ಟು ಇದೆ ತೊಂಡೆಕಾಯಿ. ಇಷ್ಟು ತೊಂಡೆಕಾಯಿನ ನೀಟಾಗಿ ವಾಶ್ ಮಾಡಿಬಿಟ್ಟು ಈ ತರ ಕಟ್ ಮಾಡಿ ಹಾಕೊಂಡಿದ್ದೀನಿ. ಬಟಾಣಿ ಹಾಕೊಂಡಿದ್ದೀನಿ. ಅರ್ಧ ಕಪ್ ಬಟಾಣಿನ ನೆನ್ಸಿಟ್ಕೊಂಡಿದ್ದೆ, ಇದು ಹಾಕೊಂಡಿದ್ದೀನಿ. ತೊಂಡೆಕಾಯಿ ಮತ್ತೆ ಬಟಾಣಿ ಎರಡು ಬೆಸ್ಟ್ ಕಾಂಬಿನೇಷನ್. ಜೊತೆಗೆ ಮಾಡಿದ್ರೆ ಸಾಂಬಾರ್ ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟಿ ಆಗಿರುತ್ತೆ. ಮತ್ತೆ ಈರುಳ್ಳಿ ಟೊಮ್ಯಾಟೊನ ಸ್ವಲ್ಪ ಇದ್ರ ಜೊತೆಗೆ ಹಾಕೋತಾ ಇದ್ದೀನಿ ಹೆಚ್ಚಿಬಿಟ್ಟು. ನಾನು ಅರ್ಧ ಈರುಳ್ಳಿ ಮತ್ತೆ ಒಂದ್ ಅರ್ಧ ಟೊಮ್ಯಾಟೊ ಹಾಕೋತಾ ಇದ್ದೀನಿ ಅಷ್ಟೇನೆ. ಜಸ್ಟ್ ಒಂದ್ ಸ್ವಲ್ಪ ಮಾತ್ರ ಈ ತರ ಕಟ್ ಮಾಡಿ ಹಾಕಿ ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾವು ಒಂದು ಮಸಾಲಾ ಪೇಸ್ಟ್ ನ ರೆಡಿ ಮಾಡ್ಕೋಬೇಕು. ಈ ಮಸಾಲಾ ಪೇಸ್ಟಿಗೆ ತೆಂಗಿನ ತುರಿ, ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿ, ಅರ್ಧ ಈರುಳ್ಳಿ ಮತ್ತೆ ಒಂದು ಮೀಡಿಯಂ ಸೈಜ್ದು ಟೊಮ್ಯಾಟೊ. ಇದ್ರ ಜೊತೆಗೆ ನಾನು ಸಾಂಬಾರ್ ಪುಡಿ ಹಾಕೋತಾ ಇದ್ದೀನಿ. 2 ಸ್ಪೂನ್ ಆಗುವಷ್ಟು ಸಾಂಬಾರ್ ಪುಡಿ ಹಾಕೋತಾ ಇದ್ದೀನಿ. ಈ ಸಾಂಬಾರ್ ಪುಡಿ ಲಿಂಕ್ ನಾನು ಕೊಟ್ಟಿರ್ತೀನಿ ನೋಡಿ. ಇದು ಎಲ್ಲದಕ್ಕೂ ಆಗತ್ತೆ. ಅಂದ್ರೆ ನೀವು ಬೇಕಂದ್ರೆ ರಸಮು ಮಾಡ್ಕೋಬಹುದು, ಬಿಸಿಬೇಳೆ ಬಾತು, ಯಾವ್ದಾದ್ರು ರೈಸ್ ಮಾಡ್ಕೋತಾ ಇದ್ರು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಇದು ಎಲ್ಲ ಸಾಂಬಾರ್ಗೂ ಯೂಸ್ ಆಗುತ್ತೆ. ಮತ್ತೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ. 5 ಇಂಗ್ರೀಡಿಯೆಂಟ್ ಅಷ್ಟೇ ನಾವು ಮಸಾಲೆ ರುಬ್ಬೋದಿಕ್ಕೆ. ಸೊ ನೀಟಾಗಿ ಇದನ್ನ ರುಬ್ಬಿಟ್ಟು ನುಣ್ಣಗ್ ರುಬ್ಬಿಟ್ಟು ಹಾಕೋತಾ ಇದ್ದೀನಿ. ನೀರ್ ಹಾಕೊಳ್ಳೋಣ ಸ್ವಲ್ಪ. ಇದು ಒಟ್ಟಿಗೆ ಕೂಗಿಸ್ಬಿಟ್ರೆ ಆಮೇಲೆ ಒಗ್ಗರಣೆ ಕೊಡೋದಷ್ಟೇ. ಸೊ ಉಪ್ಪು ಹಾಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೀನಿ ಇವಾಗ ಇದೇ ಸಾಂಬಾರಿಗೆ. ಸೊ ಇದಿಷ್ಟನ್ನು ನಾವು ಇವಾಗ ಜಸ್ಟ್ 1 ವಿಜಿಲ್ ಬರ್ಸ್ಕೊಂಡ್ರೆ ಸಾಕಾಗುತ್ತೆ. ನಂಗೆ ಈ ತೊಗರಿ ಬೇಳೆ ಚೆನ್ನಾಗಿ ಬೇಯುತ್ತೆ 1 ವಿಜಲ್ಗೆನೆ. ನೀವು ಬೇಕಂದ್ರೆ 2 ವಿಜಿಲ್ ಬರ್ಸ್ಕೊಳ್ಳಿ. ಬಟ್ ತೊಂಡೆಕಾಯಿ ಬೇಗನೆ ಬೆಂದೋಗ್ಬಿಡುತ್ತೆ ನೋಡಿ. ಚೆನ್ನಾಗಿ ಬೆಂದಿದೆ 1 ವಿಜಿಲ್ಗೆನೆ. ನೆಕ್ಸ್ಟ್ ಮತ್ತೆ ನಾವು ಕುದಿಸೋದ್ರಿಂದ ಕರೆಕ್ಟ್ ಆಗಿ ಬೆಂದಿರುತ್ತೆ ನೋಡಿ. ತೊಗರಿಬೇಳೆ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನೀವು ಬೇಕಂದ್ರೆ ನೆನ್ಸಿಟ್ಕೋಬಹುದು ತೊಗರಿಬೇಳೆನ 1 ವಿಜಿಲ್ ಬೇಯಲ್ಲ ಅಂದ್ರೆ. ಸೊ ಇವಾಗ ಮತ್ತೆ ಬಿಸಿ ಮಾಡಕ್ ಇಟ್ಕೊಂಡಿದೀನಿ ಸಾಂಬಾರ್ನ. ಪಕ್ಕದಲ್ಲಿ ಒಗ್ಗರಣೆ ಹಾಕೊಳ್ಳೋಣ. ನಾನು ಎಣ್ಣೆ ಬಿಸಿ ಆದ್ಮೇಲೆ ಸಾಸಿವೆ ಹಾಕೊಂಡಿದ್ದೀನಿ, ಜೀರಿಗೆ, ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಕರಿಬೇವು ಮತ್ತೆ ರೆಡ್ ಚಿಲ್ಲಿ ಹಾಕೊಂಡಿದ್ದೀನಿ. ಇದಿಷ್ಟೇ ಒಗ್ಗರಣೆ. ಬೇಕಂದ್ರೆ ಹಿಂಗ್ ಹಾಕೋಬಹುದು. ಸೊ ಇದೆಲ್ಲ ಕೆಂಪಗಾದ್ಮೇಲೆ ಮಿಕ್ಸ್ ಮಾಡೋಣ. ಕೆಂಪಗಾಗಿದೆ, ಇವಾಗ ಮಿಕ್ಸ್ ಮಾಡೋಣ. ಸಾಂಬಾರಲ್ಲಿ ಮಿಕ್ಸ್ ಮಾಡೋಣ. ಬೇಕಂದ್ರೆ ನೀವು ಇದಕ್ಕೆ ಈ ತೊಂಡೆಕಾಯಿ ಸಾಂಬಾರಿಗೆ ಸಬ್ಬಸಿಗೆ ಸೊಪ್ಪು ಆಡ್ ಮಾಡ್ಕೋಬಹುದು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಕುಕ್ಕರಿಂದ ತೆಗೆದ್ಮೇಲೆ ನಾವು ಒಂದ್ಸಲ ಬೇಯಿಸ್ಕೋಬೇಕಾಗುತ್ತೆ ಸಾಂಬಾರ್ನ. ಒಗ್ಗರಣೆ ಮಿಕ್ಸ್ ಆದ್ಮೇಲೆ ಒಂದ್ ಕುದಿ ಬರ್ಸ್ಕೋಬೇಕು. ಸೊ ಟೇಸ್ಟಿ ಸಾಂಬಾರ್ ರೆಡಿ ಆಗುತ್ತೆ. ಅನ್ನ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ರೆ ತುಂಬಾನೇ ಟೇಸ್ಟಿ ಆಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಟ್ಕೊಂಡು ತಿಂತೀರಾ. ಮತ್ತೆ ಈ ವಿಡಿಯೋ ಖಂಡಿತ ಇಷ್ಟ ಆಗಿರುತ್ತೆ. ಲೈಕ್ ಮಾಡೋದನ್ನ ಮರಿಬೇಡಿ ಈ ವಿಡಿಯೋಗೆ. ಇದೇ ತರ ವಿಡಿಯೋಸ್ ತುಂಬಾನೇ ಇದೆ ನಮ್ಮ ಚಾನೆಲ್ ಅಲ್ಲಿ ಹೋಗಿ ಚೆಕ್ ಮಾಡಬಹುದು. ಮತ್ತೆ ಸಾಂಬಾರ್ ಪುಡಿ ವಿಡಿಯೋ ನಾನು ಲಿಂಕ್ ಅಲ್ಲಿ ಕೊಟ್ಟಿರ್ತೀನಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ಗೆ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬೈ ಬೈ.